ಈಗ ಜೆ ಡಿ ಎಸ್ ಬಿಜೆಪಿ ಲೋಕಸಭಾ ಚುನಾವಣೆಗೆ ಮೈತ್ರಿ ಮಾಡ್ಕೋತಾರೆ, ಏನು ಹೇಳ್ತೀವಿ? ಸ್ವಾಗತ ಮಾಡ್ತೀವಿ, ಅವರು ಮೈತ್ರಿ ಮಾಡಿಕೊಂಡ್ರೆ ಸ್ವಾಗತ ಮಾಡ್ತೀವಿ. ನಾವು ನಮಗೆ ಗೊತ್ತು ಯಾವ ರೀತಿ ಇಲೆಕ್ಷನ್ ಮಾಡಬೇಕು ಅಂತ ಹೇಳಿ, ಜನರ ಆಶೋತ್ತರಗಳೇನು, ಅವನ್ನ ಯಾವ ರೀತಿ ನಾವು ಈಡೇರಿಸ್ತಾ ಇದ್ದೀವಿ, ಯಾವ ರೀತಿ ಒಳ್ಳೆ ರೀತಿಯಿಂದ ಸರ್ಕಾರವನ್ನು ನಡೆಸ್ತಾ ಇದ್ದೀವಿ, ಅವರು ಆ ರೀತಿ ಮಾಡಿಕೊಂಡ್ರೆ ಅದಕ್ಕೆ ಸ್ವಾಗತ ಮಾಡಿ. ಆದರೆ ಒಂದು ಅವರ ಮುಖವಾಡ ಕಳಚಿತ್ತು ಅಷ್ಟೇ, ಹೇಳಿ. ನೋಡಿ, ಅದನ್ನೆಲ್ಲ ದೊಡ್ಡವ್ರು ಮಾತನಾಡ್ತಾರೆ, ಅದನ್ನೆಲ್ಲ ಹಿರಿಯರು ಮಾತನಾಡ್ತಾರೆ. ಈಗೇನು ಬಿಜೆಪಿ ನಾಯಕರು ಕಾಂಗ್ರೆಸ್ಗೆ ಬರ್ತಾ ಇದಾರೆ ಭಯದಿಂದ ಜೆ ಡಿ ಎಸ್ ಬಿಜೆಪಿ, ನನಗೆ ಯಾರು ಯಾರು ಬರ್ತಾ ಇದಾರೆ ಅನ್ನೋದ್ರ ಬಗ್ಗೆನೂ ಗೊತ್ತಿಲ್ಲ, ಅವ್ರಿಗೆ ಭಯ ಇದೆ ಅನ್ನೋದ್ರ ಬಗ್ಗೆನೂ ಗೊತ್ತಿಲ್ಲ. ಈಗ ಜೆ ಡಿ ಎಸ್ ಬಿಜೆಪಿ ಲೋಕಸಭಾ ಚುನಾವಣೆಗೆ ಮೈತ್ರಿ ಮಾಡ್ಕೋತಾರೆ, ಏನು ಹೇಳ್ತೀವಿ? ಸ್ವಾಗತ ಮಾಡ್ತೀವಿ, ಅವರು ಮೈತ್ರಿ ಮಾಡಿಕೊಂಡ್ರೆ ಸ್ವಾಗತ ಮಾಡ್ತೀವಿ. ನಾವು ನಮಗೆ ಗೊತ್ತು ಯಾವ ರೀತಿ ಇಲೆಕ್ಷನ್ ಮಾಡಬೇಕು ಅಂತ ಹೇಳಿ, ಜನರ ಆಶೋತ್ತರಗಳೇನು, ಅವನ್ನ ಯಾವ ರೀತಿ ನಾವು ಈಡೇರಿಸ್ತಾ ಇದ್ದೀವಿ, ಯಾವ ರೀತಿ ಒಳ್ಳೆ ರೀತಿಯಿಂದ ಸರ್ಕಾರವನ್ನು ನಡೆಸ್ತಾ ಇದ್ದೀವಿ, ಅವರು ಆ ರೀತಿ ಮಾಡಿಕೊಂಡ್ರೆ ಅದಕ್ಕೆ ಸ್ವಾಗತ ಮಾಡಿ. ಆದರೆ ಒಂದು ಅವರ ಮುಖವಾಡ ಕಳಚಿತ್ತು ಅಷ್ಟೇ, ಹೇಳಿ. ನೋಡಿ, ಅದನ್ನೆಲ್ಲ ದೊಡ್ಡವ್ರು ಮಾತನಾಡ್ತಾರೆ, ಅದನ್ನೆಲ್ಲ ಹಿರಿಯರು ಮಾತನಾಡ್ತಾರೆ. ಈಗೇನು ಬಿಜೆಪಿ ನಾಯಕರು ಕಾಂಗ್ರೆಸ್ಗೆ ಬರ್ತಾ ಇದಾರೆ ಭಯದಿಂದ ಜೆ ಡಿ ಎಸ್ ಬಿಜೆಪಿ, ನನಗೆ ಯಾರು ಯಾರು ಬರ್ತಾ ಇದಾರೆ ಅನ್ನೋದ್ರ ಬಗ್ಗೆನೂ ಗೊತ್ತಿಲ್ಲ, ಅವ್ರಿಗೆ ಭಯ ಇದೆ ಅನ್ನೋದ್ರ ಬಗ್ಗೆನೂ ಗೊತ್ತಿಲ್ಲ. ಈಗ ಜೆ ಡಿ ಎಸ್ ಬಿಜೆಪಿ ಲೋಕಸಭಾ ಚುನಾವಣೆಗೆ ಮೈತ್ರಿ ಮಾಡ್ಕೋತಾರೆ, ಏನು ಹೇಳ್ತೀವಿ? ಸ್ವಾಗತ ಮಾಡ್ತೀವಿ, ಅವರು ಮೈತ್ರಿ ಮಾಡಿಕೊಂಡ್ರೆ ಸ್ವಾಗತ ಮಾಡ್ತೀವಿ. ನಾವು ನಮಗೆ ಗೊತ್ತು ಯಾವ ರೀತಿ ಇಲೆಕ್ಷನ್ ಮಾಡಬೇಕು ಅಂತ ಹೇಳಿ, ಜನರ ಆಶೋತ್ತರಗಳೇನು, ಅವನ್ನ ಯಾವ ರೀತಿ ನಾವು ಈಡೇರಿಸ್ತಾ ಇದ್ದೀವಿ, ಯಾವ ರೀತಿ ಒಳ್ಳೆ ರೀತಿಯಿಂದ ಸರ್ಕಾರವನ್ನು ನಡೆಸ್ತಾ ಇದ್ದೀವಿ, ಅವರು ಆ ರೀತಿ ಮಾಡಿಕೊಂಡ್ರೆ ಅದಕ್ಕೆ ಸ್ವಾಗತ ಮಾಡಿ. ಆದರೆ ಒಂದು ಅವರ ಮುಖವಾಡ ಕಳಚಿತ್ತು ಅಷ್ಟೇ, ಹೇಳಿ. ನೋಡಿ, ಅದನ್ನೆಲ್ಲ ದೊಡ್ಡವ್ರು ಮಾತನಾಡ್ತಾರೆ, ಅದನ್ನೆಲ್ಲ ಹಿರಿಯರು ಮಾತನಾಡ್ತಾರೆ. ಈಗೇನು ಬಿಜೆಪಿ ನಾಯಕರು ಕಾಂಗ್ರೆಸ್ಗೆ ಬರ್ತಾ ಇದಾರೆ ಭಯದಿಂದ ಜೆ ಡಿ ಎಸ್ ಬಿಜೆಪಿ, ನನಗೆ ಯಾರು ಯಾರು ಬರ್ತಾ ಇದಾರೆ ಅನ್ನೋದ್ರ ಬಗ್ಗೆನೂ ಗೊತ್ತಿಲ್ಲ, ಅವ್ರಿಗೆ ಭಯ ಇದೆ ಅನ್ನೋದ್ರ ಬಗ್ಗೆನೂ ಗೊತ್ತಿಲ್ಲ.